ನಮಸ್ಕಾರ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಯಶ್ವರಾಜ್. ಇದೀಗ ವಾರ್ತೆಗಳ ವಿವರ. ಕೊರಟಗೆರೆಯಲ್ಲಿ ಕೊರೋನಾ ಲಾಕ್ಡೌನ್ ಪರಿಣಾಮ ನಗರ ಪಟ್ಟಣದಿಂದ ಗ್ರಾಮೀಣಕ್ಕೆ ಬಂದಿರುವಂತಹ ನಿರುದ್ಯೋಗಿಗಳಿಗೆ ನರೇಗಾ ಯೋಜನೆಯಡಿ ಉದ್ಯೋಗ ಸಂಜೀವಿನಿ ಆಗಿದೆ. ಕೊರಟಗೆರೆ ತಾಲೂಕು ಪಂಚಾಯಿತಿ ಇಒ ಮತ್ತು 28 ಗ್ರಾಮಗಳ ಪಿಡಿಒ ನರೇಗಾ ಯೋಜನೆಯ ಅರಿವು ಮೂಡಿಸಿ ನಿರುದ್ಯೋಗಿ ಕಾರ್ಮಿಕರಿಗೆ ಮತ್ತು ರೈತರಿಗೆ ಉದ್ಯೋಗ ಸೃಷ್ಟಿಸಬೇಕಿದೆ ಎಂದು ಕರ್ನಾಟಕ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಎಲ್ಕೆ ಅತೀಕ್ ಸೂಚನೆ ನೀಡಿದರು. ಕೊರಟಗೆರೆ ತಾಲೂಕು ಹೊಳವನಹಳ್ಳಿ ಹೋಬಳಿ ಅಕಿರಾಂಪುರದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ 1,10,00,000 ವೆಚ್ಚದ ನೂತನ ಗ್ರಾಮ ಪಂಚಾಯಿತಿಯ ಬಹುಮಹಡಿ ಕಟ್ಟಡ ಕಾಮಗಾರಿಯನ್ನು ಶುಕ್ರವಾರ ವೀಕ್ಷಣೆ ಮಾಡಿದ ವೇಳೆ ಮಾತನಾಡಿದರು. ಗ್ರಾಮೀಣ ರೈತಾಪಿ ವರ್ಗ ಮತ್ತು ಕಾರ್ಮಿಕರ ನಿರುದ್ಯೋಗ ನಿವಾರಣೆಗೆ ನರೇಗಾ ಯೋಜನೆ ಸಹಕಾರಿಯಾಗಿದೆ. ಯಂತ್ರಗಳ ಮೂಲಕ ನರೇಗಾ ಕಾಮಗಾರಿಗೆ ಅವಕಾಶವಿಲ್ಲ ಎಂದರು. ಈ ಒಂದು ಗ್ರಾಮಕ್ಕೆ 1 ಕೋಟಿ ಮಂಜೂರಾಗಿತ್ತು. ಅದರಲ್ಲಿ ಒಂದು 70,00,000 CC ರಸ್ತೆಗಳು ಮತ್ತು ಚರಂಡಿಗಳು ಮತ್ತು 30,00,000 ಗ್ರಾಮ ಪಂಚಾಯಿತಿ ಕಟ್ಟಡಕ್ಕೆ ಮಂಜೂರಾಗಿತ್ತು. ಆದರೆ 30,00,000 ಗ್ರಾಮ ಪಂಚಾಯಿತಿ ಕಟ್ಟಡ ಕಟ್ಟಕ್ಕಾಗೋದಿಲ್ಲ. ಇದು ಗ್ರಾಮಸ್ಥರು, ಪಂಚಾಯತ್ ಮೆಂಬರ್ಸು ಎಲ್ಲರೂ ಸೇರಿಕೊಂಡು ಒಂದು ದಿವಸ ನನ್ನ ಹತ್ರ ಬಂದಿದ್ದರು. ಇದು ನಮ್ಮ ಸ್ವಲ್ಪ ಇಡೀ ರಾಜ್ಯಕ್ಕೆ ಒಂದು ಮಾದರಿ ಒಂದು ಗ್ರಾಮ ಪಂಚಾಯಿತಿ ಬಿಲ್ಡಿಂಗ್ ಕಟ್ಟಬೇಕು ಸರ್ ನಾವು ಅಂತ ಹೇಳ್ಬಿಟ್ಟು, ಆವಾಗ ನಾನು ಅವ್ರೇನು ಆರ್ಕಿಟೆಕ್ಚರಲ್ ಡ್ರಾಯಿಂಗ್ಸ್ ತಗೊಂಡು ಬಂದಿದ್ದರು, ಅದನ್ನು ನೋಡಿಬಿಟ್ಟು ಇದನ್ನು ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಕೆಆರ್ಡಿಎಲ್ ಅವ್ರಿಗೆ ಡೈರೆಕ್ಷನ್ ಕೊಟ್ಟಿದ್ದೀನಿ. ಈಗ 30,00,000 ಜೊತೆಗೆ 15th ಫೈನಾನ್ಸ್ ಕಮಿಷನಿಂದ ಸ್ವಲ್ಪ ಉಳಿದಿದ್ದು ಸರ್ಕಾರದಿಂದ ನಾವು ಮಂಜೂರು ಮಾಡಿಸ್ತೇವೆ ಅನ್ನೋ ಒಂದು ಭರವಸೆ ನನಗಿದೆ. ಅದರಿಂದ ಬಿಲ್ಡಿಂಗ್ನ ಆದಷ್ಟು ಬೇಗ ಕಟ್ಟಬೇಕು, ಉತ್ತಮ ಗುಣಮಟ್ಟದ ಬಿಲ್ಡಿಂಗ್ ಆಗಬೇಕು ಅಂತ ಹೇಳ್ಬಿಟ್ಟು ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಕೊರಟಗೆರೆ ಕ್ಷೇತ್ರದ ಪಾತಕಾನಹಳ್ಳಿ, ಕುರಂಕೋಟೆ ಮತ್ತು ಸಿದ್ದರಬೆಟ್ಟ ಗ್ರಾಮ ಪಂಚಾಯಿತಿಗಳಿಗೆ ಕಟ್ಟಡದ ಅವಶ್ಯಕತೆ ಇದೆ. ಗ್ರಾಮ ಪಂಚಾಯಿತಿ ಕಟ್ಟಡಕ್ಕೆ 15ನೇ ಹಣಕಾಸು ಯೋಜನೆ ನರೇಗಾ ಕಾಮಗಾರಿ ಬಳಕೆಗೆ ಅವಕಾಶವಿದೆ. ಗ್ರಾಮ ಪಂಚಾಯಿತಿ ಕಟ್ಟಡಗಳಿಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಅನುದಾನ ಬಿಡುಗಡೆ ಮಾಡಿಸಿ ಅಭಿವೃದ್ಧಿಗೆ ಆದ್ಯತೆ ನೀಡುತ್ತೇನೆ. ನರೇಗಾ ಯೋಜನೆಯಲ್ಲಿ 60%ರಷ್ಟು ಕಾರ್ಮಿಕರಿಗೆ ಮೀಸಲಾಗಿದೆ. ಇನ್ನುಳಿದ 40%ರಷ್ಟು ಅನುದಾನ ಸಾಮಗ್ರಿಗಳ ಬಳಕೆಗೆ ಅವಕಾಶವಿದೆ ಎಂದು ಮಾಹಿತಿ ನೀಡಿದರು. ಕರ್ನಾಟಕದ 11 ಜಿಲ್ಲೆಗಳಲ್ಲಿ ಆರ್ಟ್ ಆಫ್ ಲಿವಿಂಗ್ ಸಹಯೋಗದೊಂದಿಗೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ಅಂತರ್ಜಲ ಚೇತನ ಯೋಜನೆ ಅನುಷ್ಠಾನಗೊಳಿಸಲಾಗಿದೆ. ಅಕಿರಾಂಪುರ ಅಭಿವೃದ್ಧಿಗೆ 1,10,00,000 ಬಿಡುಗಡೆ ಆಗಿದೆ. ಗ್ರಾಮ ಪಂಚಾಯಿತಿ ಕಟ್ಟಡಕ್ಕೆ 30,00,000 ನೀಡಲಾಗಿದೆ. 70,00,000 ವೆಚ್ಚದ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ, 15ನೇ ಹಣಕಾಸು ಯೋಜನೆಯ ಅನುದಾನ ಕಟ್ಟಡದ ಬಳಕೆಗೆ ಸೂಚಿಸಿದ್ದೇನೆ. ಇನ್ನುಳಿದ ಅನುದಾನ ಸರ್ಕಾರದಿಂದ ಬಿಡುಗಡೆಗೊಳಿಸುತ್ತೇನೆ. ಅಕಿರಾಂಪುರ ಗ್ರಾಮದ ಉರ್ದು ಶಾಲೆ, ಅಂಗನವಾಡಿ ಕೇಂದ್ರ ಮತ್ತು ಸರ್ಕಾರಿ ಶಾಲೆಗಳ ಕಟ್ಟಡದ ಅಭಿವೃದ್ಧಿಗೆ ಸಹಕಾರ ನೀಡುತ್ತೇನೆ. ಅಕಿರಾಂಪುರ ಗ್ರಾಮದ ಸಮಗ್ರ ಅಭಿವೃದ್ಧಿಗೆ ನನ್ನ ಸಂಪೂರ್ಣ ಸಹಕಾರ ಇರಲಿದೆ ಎಂದು ರಾಜ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಅತೀಕ್ ಸ್ಥಳೀಯರಿಗೆ ಭರವಸೆ ನೀಡಿದರು. ರಾಜ್ಯದಲ್ಲಿ NREGA ಬಹಳ ಹೆಚ್ಚು ಒತ್ತು ಕೊಟ್ಟು, ವಿಶೇಷವಾಗಿ ಏನು ಈಗ ಕೋವಿಡ್ ಮಹಾಮಾರಿ ಬಂದ ನಂತರ ಒಂದು ರೀತಿಯ ಉಲ್ಟಾ ವಲಸೆಯನ್ನು ನಾವು ನೋಡ್ತಾ ಇದ್ದೀವಿ. ರಿವರ್ಸ್ ಮೈಗ್ರೇಷನ್ ಅಂತ ಹೇಳ್ತೀವಿ, ಅಂದರೆ ನಗರದಿಂದ ಜನ ಹಳ್ಳಿಗೆ ಬರ್ತಾ ಇದ್ದಾರೆ. ಹಾಗಾಗಿ ಹಳ್ಳಿಗಳಲ್ಲಿ ನರೇಗಾಗೆ ಬೇಡಿಕೆ ಜಾಸ್ತಿ ಆಗಿದೆ. ಹಾಗಾಗಿ ನರೇಗಾ ಯೋಜನೆಗೆ ಹೆಚ್ಚು ಒತ್ತು ಕೊಡೋದಕ್ಕೆ ನಾವು ಎಲ್ಲ ಕಡೆ ಸೂಚನೆ ಕೊಡ್ತಾ ಇದ್ದೀವಿ. ಕೆಲವೊಂದು ಕಡೆ ಕಾರ್ಮಿಕರು ಬರಲಿಕ್ಕಿಲ್ಲ, ಅಂಥ ಕಡೆ ಮಷಿನರಿ ಉಪಯೋಗಿಸ್ತಾರೆ ಅನ್ನೋ ಒಂದು ಆರೋಪಗಳು ಕೂಡ ಬರುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ನಾವು ಸೂಕ್ಷ್ಮವಾಗಿ ನೋಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇದು ಕಾರ್ಮಿಕರಿಗೆ ಉದ್ಯೋಗ ಸೃಜನೆ ಮಾಡುವಂತಹ ಒಂದು ಯೋಜನೆ ಆಗಿರುವುದರಿಂದ ಇದನ್ನು ನಾವು ಮಷಿನರಿ ಮೂಲಕ ಮಾಡುವುದಂಥದ್ದು ತಪ್ಪಾಗ್ತದೆ, ಅದನ್ನು ನಾವು ಪರ್ಮಿಟ್ ಮಾಡೋಕ್ಕಾಗೋದಿಲ್ಲ. ಅದರಿಂದ ಕಾರ್ಮಿಕರಿಗೆ ಮನವೊಲಿಸಿ ಅವ್ರನ್ನ ಕರೆಸ್ಕೊಂಡು ಕೆಲಸ ಮಾಡಿ ಅಂತ ಒಂದು ಸೂಚನೆ ಕೊಡ್ತೇವೆ. ಎರಡನೇದು, ರೈತರಿಗೆ ವೈಯಕ್ತಿಕ ಫಲ ಕೊಡುವಂತಹ ಯೋಜನೆಗಳನ್ನ ಕೈಗೆತ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹೇಳ್ತಾ ಇದ್ದೇವೆ. ಆದರೆ ಇವತ್ತು ಸಣ್ಣ ರೈತರು ತಮ್ಮ ತೋಟದಲ್ಲಿ ಅಡಕೆ ಹಾಕೋಬಹುದು, ಇಲ್ಲಿ ಅಡಕೆಗೆ ಬಹುಶಃ ಅವಕಾಶ ಇರ್ಲಿಕ್ಕಿಲ್ಲ. ತೆಂಗು, ಮಾವು, ಸಪೋಟ ಯಾವುದೇ ರೀತಿಯ ಒಂದು ತೋಟಗಾರಿಕೆ ಬೆಳೆಗಳನ್ನ ಅವರು ಬೆಳೆಸ್ಕೋಬಹುದು. ಹಿತ್ತಲಲ್ಲಿ ಒಂದು ಸಣ್ಣದ ಹಿತ್ತಲ ತೋಟ ಮಾಡೋದಕ್ಕೂ ಕೂಡ ಅವಕಾಶ ಮಾಡಿದ್ದೇವೆ. ಮನೆಯಲ್ಲಿ ಇಂಗು ಗುಂಡಿ ಮಾಡೋದಕ್ಕೆ ಅವಕಾಶ ಮಾಡಿದ್ದೇವೆ. ಹಾಗಾಗಿ ಏನಾಗ್ತದೆ, ಕೂಲಿಗಾಗಿ ಜನ 285 ರೂಪಾಯಿಗೆ ಬರದೇ ಇರುವಂತಹ ಸಂದರ್ಭದಲ್ಲಿ ವೈಯಕ್ತಿಕ ಫಲ ಜಾಸ್ತಿ ಕೊಟ್ಟು ಕೆಲಸ ಮಾಡಿಸ್ಕೊಳ್ಳಿ ಅಂತ ಕೂಡ ನಾವು ಸೂಚನೆ ಕೊಟ್ಟಿದ್ದೇವೆ. ಕಾರ್ಯಕ್ರಮದಲ್ಲಿ ತುಮಕೂರು ಜಿಲ್ಲಾ ಪಂಚಾಯಿತಿ ಸಿಇಒ ಡಾಕ್ಟರ್ ವಿದ್ಯಾಕುಮಾರಿ, ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಅತೀಕ್ ಪಾಷಾ, ಅಂತರ್ಜಲ ಚೇತನದ ರಾಜ್ಯ ನಿರ್ದೇಶಕ ನಾಗರಾಜ ಗಂಗೊಳ್ಳಿ, ಪಿಡಿಒ ಪ್ರತಿಭಾ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು. ಎನ್ ಮೂರ್ತಿ, ಅಮೋಘ ಟಿವಿ, ಕೊರಟಗೆರೆ. ಸಾಮಾಜಿಕ ಜಾಲತಾಣಗಳು ಪತ್ರಕರ್ತರಿಗೆ ನಿಭಾಯಿಸಲಾಗದ ಸವಾಲಾಗಿದೆ, ಹೀಗೆಂದು ಖ್ಯಾತ ಅಂಕಣಕಾರರಾದ ಜೋಗಿ ಹೇಳಿಕೆ ನೀಡಿದ್ದಾರೆ. ಸರ್ಕಾರ ಕೇವಲ ಹೇಳಿಕೆಗಳು ನೀಡ್ತಾ ಇದೆ, ಸರ್ಕಾರ ಕೇವಲ ಹೆಡ್ಲೈನ್ಸ್ಗಳು ಮಾಡ್ತಾ ಇದೆ, ಆದರೆ ಈ ಕುಟುಂಬಗಳಿಗೆ, ಇವರ ಪರಿವಾರಗಳಿಗೆ ಯಾವುದೇ ರೀತಿಯ ಅನುದಾನ
ಗೊತ್ತಿಲ್ಲ. ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಕರ್ನಾಟಕ ಒಂದು ಇದನ್ನು ಖಂಡಿಸ್ತಾ ಇದ್ದೀವಿ. ಯಾಕೆ ನೀವು ಸುಮ್ಮನೆ ವಾಗ್ದಾನ ಮಾಡ್ತಾ ಇದ್ದೀರಿ ಅದನ್ನು ಖಂಡಿಸ್ತಾ ಇದ್ದೇವೆ. ಎರಡನೇದಾಗಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇರುವಂಥದ್ದು ಕೂಡಲೇ ಇಷ್ಟು ದಿನ ಕಳೆದಿದೆ ಈಗ ಕೂಡಲೇ ನೀವು ಏನು ಪರಿಹಾರ ಘೋಷಣೆ ಮಾಡಿದ್ದೀರಾ ಅದು ಆ ಕುಟುಂಬಗಳಿಗೆ ತಲುಪಬೇಕು. ಮೂರನೇದಾಗಿ ಈ ಪರಿಹಾರ ಮೊತ್ತ ತಲುಪಿಲ್ಲ ಅಥವಾ ಇನ್ನೂ ವಿಳಂಬ ಮಾಡಿದರೆ ನಾವು ಈ ಮಾಹಿತಿಯನ್ನು ಆಧಾರವಾಗಿ ಇಟ್ಕೊಂಡು ಕೋರ್ಟಿನ ಮುಖಾಂತರ ಈ ಸಿಬ್ಬಂದಿಗಳ ಮನೆಗಳಿಗೆ ಪರಿಹಾರ ಕೊಡಿಸುವಂತಹ ಪ್ರಯತ್ನ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಮಾಡುತ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಚಿಂತಾಮಣಿ ಕ್ಷೇತ್ರದಲ್ಲಿ ಹಲವು ತಿಂಗಳ ಹಿಂದೆ ದೇವನಹಳ್ಳಿ ವೇಣುಗೋಪಾಲ್ ಅಲಿಯಾಸ್ ಗೋಪಿರವರು ಕೆಎಂಕೆ ಟ್ರಸ್ಟ್ ಸ್ಥಾಪಿಸಿ ಹಲವು ಜನಪರ ಕಾರ್ಯಗಳನ್ನು ಮಾಡುತ್ತಾ ಬರುತ್ತಿದ್ದು ಈ ದಿನ ನಗರದ ಗಾಂಧಿನಗರ ಮತ್ತು ಇಡ್ಲಿಪಾಳ್ಯ ಬಡಾವಣೆಗಳಲ್ಲಿ ಆಹಾರ ಸಾಮಗ್ರಿಗಳ ಕಿಟ್ಗಳನ್ನು ವಿತರಣೆ ಮಾಡಿದರು. ನಂತರ ಮಾತನಾಡಿದ ಅವರು, ಅಲ್ಪಸಂಖ್ಯಾತರ ಹೆಣ್ಣುಮಕ್ಕಳು ಹೊಲಿಗೆ ತರಬೇತಿ ಪಡೆದು ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಸಾಧ್ಯವಾಗುವುದೆಂದು ಹೇಳಿದ್ದಲ್ಲದೆ ಜನಸೇವೆಯೇ ಜನಾರ್ದನ ಸೇವೆಯಾಗಿದ್ದು ಜನರು ದೈವ ಕಾರ್ಯಗಳೊಂದಿಗೆ ಜನಹಿತ ಕಾರ್ಯಗಳನ್ನು ಸಹ ಮಾಡಿದರೆ ಜೀವನ ಸಾರ್ಥಕವಾಗುವುದು ಎಂದು ಹೇಳಿದರು. ಡಾಕ್ಟರ್ ವಜೀರ್ ಅಹಮದ್ ಮಾತನಾಡಿ, ಕೊರೋನಾ ಮಹಾಮಾರಿಯಿಂದಾಗಿ ಕೆಲಸ ಕಾರ್ಯಗಳು, ವ್ಯಾಪಾರ ವಹಿವಾಟುಗಳು ಸ್ಥಗಿತಗೊಂಡು ಜನಸಾಮಾನ್ಯರು ಸಂಕಷ್ಟಕ್ಕೆ ಸಿಲುಕಿದಾಗ ವೇಣುಗೋಪಾಲ್ರವರು ಬಡಜನರಿಗೆ ಕೈಲಾದಷ್ಟು ಸಹಾಯ ಮಾಡಿ ಸಾರ್ಥಕತೆ ತೋರಿದ್ದಾರೆ ಎಂದು ಹೇಳಿದರು. ಇವತ್ತು ನಾವು ಕೆ ಎಂ ಕೃಷ್ಣಾರೆಡ್ಡಿ ಅವರು ಅಂತ ಹೇಳ್ಬಿಟ್ಟು ನಿಮಗೆಲ್ಲ ಚಿರುಪರಿಚಯ. ಅವರು ಎರಡು ಬಾರಿ MLA ಆಗಿ 8 ಪೋರ್ಟ್ಫೋಲಿಯೋ ಒಂದು ಸಮಾಜ ಕಲ್ಯಾಣ ಇಲಾಖೆ ಇಡೀ ರಾಷ್ಟ್ರದಲ್ಲೇ ಉನ್ನತೀಕರಣ ಮಾಡಿದ್ರು. ಆ ಸಮಾಜ ಕಲ್ಯಾಣದಲ್ಲಿ ಅವರು ಮಾಡಿದಂತ ಪ್ರೋಗ್ರಾಮ್ಗಳು, ಬಡ ಮಕ್ಕಳಿಗೆ ವಿದ್ಯಾವಂತರಾಗಬೇಕು, ಹಾಸ್ಟೆಲ್ನಲ್ಲಿ ಓದೋ ಬದಲು ಗೌರ್ಮೆಂಟ್ ಸ್ಕೂಲ್ನೇ ಮುರಾರ್ಜಿ ದೇಸಾಯಿ ಅಂತೇಳಿ ಮಾಡಿ ಹಾಸ್ಟೆಲ್ಗಳು ಮಾಡಿದ್ರು. ಒಳ್ಳೊಳ್ಳೆ IAS IPSಗಳು KASಗಳು ಒಳ್ಳೆ ವಿದ್ಯಾವಂತರು ಪ್ರತಿಭಾವಂತರು ಬರಬೇಕು ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ನವೋದಯ ಸ್ಕೂಲ್ಗೆ ಸೈಡೋಡಿ ಅಂತ ಸ್ಕೂಲ್ ತಂದ್ರು. ಪ್ರತಿ ಬಡವರಿಗೂ ಗುಡಿಸಲು ಮನೆ ಇರ್ಕೊಡ್ದು, ಹೆಂಚಿನ ಮನೆ ಇರ್ಕೊಡ್ದು ಅಂತ ಮನೆ ಸೋರ್ ಒದಗಿಸಿದ್ರು. ಎಷ್ಟು ಮನೆ ಹಾಕೊಟ್ಟು ಅವ್ರೆ ಚಿಂತಾಮಣಿ ತಾಲೂಕು ಅಂತ ಇಡೀ ಹಳ್ಳಿಯಲ್ಲಿ ಹೋದ್ರು, ಎಲ್ಲೇ ಹೋದ್ರು ಅವ್ರ ಹೆಸರು ಹೇಳ್ತಾರೆ. ಬಡವರಿಗೆ ಮೂಲಭೂತ ಸೌಕರ್ಯಗಳು ಬೇಕು, ಹೆಣ್ಮಕ್ಳು ವಿದ್ಯಾವಂತರಾಗಿ ಮುಂದೆ ಬರಬೇಕು, ಮನೆಗಳ ಆರ್ಥಿಕ ಪರಿಸ್ಥಿತಿ ಮುಂದುವರಿಬೇಕು, ಎಜುಕೇಷನ್ಗಳು ಹಾಸ್ಪಿಟಲ್ಗಳು ಸೌಲಭ್ಯಗಳು ಸಿಗ್ಬೇಕು ಪ್ರತಿ ಬಡವರಿಗೆ ಅಂತ. ಯುವ ಮುಖಂಡರಾದ ಮಂಜುನಾಥ್ ಆಚಾರಿ ಮಾತನಾಡಿ, ಜಿಎನ್ ವೇಣುಗೋಪಾಲ್ರವರು ಹೊರಗಿನವರಲ್ಲ, ಅವರು ಇದೇ ತಾಲೂಕಿಗೆ ಸೇರಿದವರಾಗಿದ್ದು ವ್ಯವಹಾರದ ನಿಮಿತ್ತ ದೇವನಹಳ್ಳಿಯಲ್ಲಿ ನೆಲೆಸಿದ್ದಾರೆ. ಸುಮಾರು 40 ವರ್ಷಗಳಿಂದ ಚಿಂತಾಮಣಿಯೊಂದಿಗೆ ಅವರ ಒಡನಾಟವಿದೆ ಎಂದರು. ನಂತರ ಚಿಂತಾಮಣಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಪಣತೊಟ್ಟಿರುವ ಅವರಿಗೆ ಇಲ್ಲಿನ ಜನರು ಸಹಕಾರ ನೀಡಬೇಕೆಂದು ಕೋರಿದರು. ಇದೇ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಪೆದ್ದೂರು ನಾಗರಾಜರೆಡ್ಡಿ, ಕೆಎಂ ರಾಜಶೇಖರ ರೆಡ್ಡಿ, ಇಲಿಯಾಸ್ ಪಾಷಾ ಮತ್ತಿತರರು ಹಾಜರಿದ್ದರು. ವೆಂಕಟಾಚಲಪತಿ, ಅಮುಕ್ ಟಿವಿ, ಚಿಂತಾಮಣಿ. ಟೋಕಿಯೋದಲ್ಲಿ ನಡೆದ ಒಲಿಂಪಿಕ್ಸ್ನಲ್ಲಿ ಈ ಬಾರಿ ಭಾರತ ದೇಶಕ್ಕೆ 7 ಪದಕಗಳು ಲಭಿಸಿವೆ. 120 ವರ್ಷಗಳ ನಂತರ ಭಾರತ ದೇಶ ಚಿನ್ನದ ಪದಕಕ್ಕೆ ಭಾಜನವಾಗಿದೆ. ಜಾವಲಿನ್ ಎಸೆತದಲ್ಲಿ ಪ್ರಥಮ ಸ್ಥಾನ ಗಳಿಸಿದ ಚಿನ್ನ ಗೆದ್ದ ಹರಿಯಾಣ ರಾಜ್ಯದ ಪಾಟಿಪತ್ ಗ್ರಾಮದ ನೀರಜ್ ಚೋಪ್ರಾ ಇವರ ಜೊತೆಗೆ 2 ಬೆಳ್ಳಿ 4 ಕಂಚು ಪದಕಗಳು ತಂದುಕೊಟ್ಟು ಕ್ರೀಡಾಪಟುಗಳು ವಿಶ್ವ ಭೂಪಟದಲ್ಲಿ ಭಾರತದ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ. ಇವರಿಗೆ ಚಿಕ್ಕಬಳ್ಳಾಪುರ ಅಥ್ಲೆಟಿಕ್ ಅಸೋಸಿಯೇಷನ್ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಜಪಾನ್ ದೇಶದ ಟೋಕಿಯೋದಲ್ಲಿ ವಿಶ್ವ ಒಲಿಂಪಿಕ್ಸ್ನಲ್ಲಿ ಭಾರತದ ಹೆಸರು ಚಿನ್ನದ ಅಕ್ಷರಗಳಲ್ಲಿ ಬರೆಯುವಂತಹ ಅವಕಾಶ ಸಿಕ್ಕಿದೆ. ಸ್ವತಂತ್ರ ಭಾರತದ ನಂತರ ಇದೇ ಮೊದಲ ಬಾರಿಗೆ ದೇಶಕ್ಕೆ ಚಿನ್ನದ ಪದಕ ಸಿಕ್ಕಿದೆ. ಹರಿಯಾಣ ರಾಜ್ಯದ ಪಾಣಿಪತ್ ಗ್ರಾಮದ ಯುವಕ ನೀರಜ್ ಚೋಪ್ರಾ ಜಾವಲಿನ್ ಎಸೆತದಲ್ಲಿ ಚಿನ್ನವನ್ನು ಗೆದ್ದುಕೊಂಡಿದ್ದರೆ ಅವರ ಜೊತೆಗೆ 2 ಬೆಳ್ಳಿ 4 ಕಂಚಿನ ಪದಕಗಳು ಭಾರತದ ಪಾಲಾಗಿವೆ. ರಾಷ್ಟ್ರೀಯ ಆಟ ಹಾಕಿಯಲ್ಲೂ ಈ ಬಾರಿ ಕಂಚು ಪದಕ ಪಡೆದಿರುವುದು ಹೆಮ್ಮೆಯ ವಿಷಯ. ಭಾರತದ ಹೆಸರನ್ನು ವಿಶ್ವ ಭೂಪಟದಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಬರೆದ ಎಲ್ಲ ಕ್ರೀಡಾಪಟುಗಳಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಅಭಿನಂದನೆ ಸಲ್ಲಿಸಿದೆ. ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಅಭಿನಂದನಾ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಯುವ ಸಬಲೀಕರಣ ಅಧಿಕಾರಿ ಜಯಲಕ್ಷ್ಮಿ, ಭಾರತಕ್ಕೆ 7 ಪದಕಗಳನ್ನು ಗಳಿಸಿಕೊಟ್ಟು ದೇಶದ ಕೀರ್ತಿ ಪತಾಕೆಯನ್ನು ಎತ್ತಿ ಹಿಡಿದ ಎಲ್ಲ ಕ್ರೀಡಾಪಟುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಬೆಳ್ಳಿಯ ಪದಕವನ್ನು ಪಡೆದಿದ್ದಾರೆ. ರವಿಕುಮಾರ್ ದಹಿಯಾ ಕೂಡ ಅವರು ಕೂಡ ಕುಸ್ತಿಯಲ್ಲಿ ಅವರು ಕೂಡ ಬೆಳ್ಳಿಯ ಪದಕ, ಮತ್ತೆ ಪಿವಿ ಸಿಂಧು ಮೇಡಮ್ ಅವರು ಕೂಡ ಕಂಚಿನ ಪದಕ, ಮತ್ತೆ ಪುರುಷರ ವಿಭಾಗದಲ್ಲಿ ಹಾಕಿಯಲ್ಲಿ ಕೂಡ ಕಂಚಿನ ಪದಕ, ಮಹಿಳೆಯರು 4ನೇ ಸ್ಥಾನ ಪಡ್ಕೊಳ್ಬೇಕಾಯಿತು. ಆದರೂ ಕೂಡ ಅವರಿಗೂ ಸಹ ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕಾಗ್ತದೆ. ಈ ಮುಖಾಂತರ ಹೇಳಿದ್ರೆ ಮತ್ತೊಬ್ಬರು ಕುಸ್ತಿಯಲ್ಲಿ ಬಜರಂಗ್ ಪುನಿಯಾ ಅವರು ಕೂಡ
ನಮ್ಮಲ್ಲಿ ಈಗ ಕಂಚಿನ ಪದಕವನ್ನು ಪಡ್ಕೊಂಡಿದ್ದಾರೆ. ಒಟ್ಟು ನಮ್ಮ ಭಾರತಕ್ಕೆ 7 ಪದಕಗಳನ್ನು ಪಡ್ಕೊಂಡಿದ್ದೀವಿ ನಾವು. ಚಿನ್ನ 1, ಬೆಳ್ಳಿ 2, ಕಂಚಿನ ಪದಕ 4. ಇದೇ ರೀತಿ ಅವರ ಏನು ಸಾಧನೆ ತಮ್ಮೆಲ್ಲರಿಗೂ ಕೂಡ ಮಾದರಿಯಾಗಿ ಮುಂದಿನ ಕ್ರೀಡಾಪಟುಗಳು ಸಹ ರಾಜ್ಯ ರಾಷ್ಟ್ರ ಮಟ್ಟ ಮತ್ತು ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟ ಅಂತಾರಾಷ್ಟ್ರ ಮಟ್ಟದಲ್ಲೂ ಕೂಡ ಅವರ ಒಂದು ಮಾರ್ಗದರ್ಶನ ತಮಗೆಲ್ಲ ಒಂದು ಪೂರಕವಾಗಿ ಅವರ ಒಂದು ಆದರ್ಶ ನಿಮಗೂ ಕೂಡ ಒಂದು ನೀವು ಅನುಸರಣೆ ಮಾಡಲಿ ಅಂತೇಳಿ ಮುಂದಿನ ದಿನಗಳ ತಮಗೆಲ್ಲ ಶುಭವಾಗಲಿ ಅಂತೇಳಿ ಈ ಮೂಲಕ ಭಾರತವನ್ನು ಪ್ರತಿನಿಧಿಸಿದಂಥ ಎಲ್ಲ ಕ್ರೀಡಾಪಟುಗಳು ವಿಜೇತರಾದ ಕ್ರೀಡಾಪಟುಗಳು ಕರ್ನಾಟಕದ ಅದಿತಿ ಅಶೋಕ್ ಅವರು ಕೂಡ 4th ಪ್ಲೇಸ್ ಆಯಿತು. ಎಲ್ಲರಿಗೂ ಸಹ ಇಲಾಖೆ ಪರವಾಗಿ ಹಾಗೂ ನಮ್ಮ ಅಸೋಸಿಯೇಷನ್ ಪರವಾಗಿ ತಮ್ಮೆಲ್ಲರ ಪರವಾಗಿ ಅವರಿಗೆಲ್ಲ ಅಭಿನಂದನೆ. ಅಂತಾರಾಷ್ಟ್ರೀಯ ಕ್ರೀಡಾಪಟು ಮಂಚನಬೆಲೆ ಶ್ರೀನಿವಾಸ್ ಮಾತನಾಡಿ, ದೇಶದ ವೇಗದ ಓಟಗಾರ ಮಿಲ್ಕಾ ಸಿಂಗ್ ಕನಸನ್ನು ನೀರಜ್ ಚೋಪ್ರಾ ಈಡೇರಿಸಿದ್ದಾರೆ. ಅವರು ಈಗ ಬದುಕಿದ್ದರೆ ಅದೆಷ್ಟು ಸಂತೋಷ ಪಡುತ್ತಿದ್ದರು ಎಂದ ಶ್ರೀನಿವಾಸ್, ನೀರಜ್ ಚೋಪ್ರಾಗೆ ಕನ್ನಡಿಗ ಕೋಚ್ ಆಗಿದ್ದಕ್ಕೂ ಸಾರ್ಥಕ ಕೆಲಸವಾಗಿದೆ. ರಾಜ್ಯದಿಂದಲೂ 3 ಮಂದಿ ಈ ಬಾರಿ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸುವ ಅವಕಾಶ ಸಿಕ್ಕಿತ್ತು. ನಮ್ಮ ಜಿಲ್ಲೆಯ ಕ್ರೀಡಾಪಟುಗಳಿಗೆ ಪದಕ ಗೆದ್ದ ಎಲ್ಲ ಕ್ರೀಡಾಪಟುಗಳು ಮಾದರಿಯಾಗಬೇಕು ಎಂದರು. ರಲ್ಲಿ ರೋಮ್ನಲ್ಲಿ ನಡೆದಂತಹ ಒಂದು ಒಲಿಂಪಿಕ್ಸ್ನಲ್ಲಿ ಮಿಲ್ಕಾ ಸಿಂಗ್ ಅಂತ ಹೇಳ್ಬಿಟ್ಟು ಇಲ್ಲಿದ್ದಾರೆ ಅವರು, ನಮ್ಮ ಅಥ್ಲೆಟಿಕ್ಸ್ನ ದಿಗ್ಗಜ. ಅವರು 4ನೇ ಸ್ಥಾನ ಪಡೀತಾರೆ. ಅದಾದ ಮೇಲೆ ಲಾಸ್ ಏಂಜಲೀಸಲ್ಲಿ ನಮ್ಮ PT ಉಷಾ, ನಮ್ಮ ದೇಶದ ಹೆಣ್ಣು ಮಗಳು, 200 ಮೀಟರ್ ಓಟದಲ್ಲಿ 4ನೇ ಸ್ಥಾನ ಪಡ್ತಾರೆ. ಅದೇ ಇವತ್ತು ನಮ್ಮ ಭಾರತ ದೇಶದಲ್ಲಿ ಅಥ್ಲೆಟಿಕ್ ವಿಭಾಗದಲ್ಲಿ ಟ್ರ್ಯಾಕ್ ಅಂಡ್ ಫೀಲ್ಡ್ ಬೇರೆ ಗುಂಪು ಆಟಗಳಲ್ಲಿ ಬಂದಿದೆ, ಮತ್ತು ಥ್ರೋಸಲ್ಲಿ ಬಂದಿದೆ, ಎಲ್ಲರಲ್ಲಿ ಬಂದಿದೆ. ಗುಂಪು ಆಟಗಳಲ್ಲಿ ಥ್ರೋಸ್ನಲ್ಲಿ ಟ್ರ್ಯಾಕ್ ಅಂಡ್ ಫೀಲ್ಡಲ್ಲಿ ಬಂದಿರತಕ್ಕಂಥ ಏಕೈಕ ಒಂದು ಚಿನ್ನದ ಪದಕ. ಒಂದು ಹರಿಯಾಣ ರಾಜ್ಯದ ಪಾಣಿಪಟ್ನಲ್ಲಿ ಸಣ್ಣ ಕುಗ್ರಾಮದಲ್ಲಿ ಒಬ್ಬ ಕೃಷಿಕರ ಮಗನಾಗಿ ಜನಿಸಿದಂಥ ಒಬ್ಬ ನೀರಜ್ ಚೋಪ್ರಾ ಬಾಲ್ಯದಲ್ಲಿ 11 ವರ್ಷದ ಬಾಲ್ಯ ವಯಸ್ಸಿಗೆ ಆತ 80 ಕೆಜಿ ಇರ್ತಾನೆ, ತೂಕ 80 ಕೆಜಿ ಇರ್ತಾನೆ. ಅವ್ರ ತಂದೆಗೆ ತಲೆ ಕೆಡುತ್ತೆ, ಏನು ಇವನು ಹೀಗಿದ್ದಾನೆ, ಬರೀ ತೀಟಿ ಅವನು. ಅವರು ದೊಡ್ಡ ಕೃಷಿ ಕುಟುಂಬ, ಅವಿಭಾಜ್ಯ ಕುಟುಂಬಗಳು. ಇದೇ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಅಮೆಚೂರ್ ಕಬಡ್ಡಿ ಸಂಘಟನಾ ಕಾರ್ಯದರ್ಶಿ ಡ್ಯಾನ್ಸ್ ಶ್ರೀನಿವಾಸ್, ತರಬೇತುದಾರ ಚಂದು ತಂಡವು ಸಹ ನೀರಜ್ ಚೋಪ್ರಾ ಹಾಗೂ ಪದಕ ಗೆದ್ದ ಎಲ್ಲ ಕ್ರೀಡಾಪಟುಗಳ ಬಗ್ಗೆ ಪರಿಚಯ ಮಾಡಿಸಿಕೊಟ್ರು. ಅಂತಾರಾಷ್ಟ್ರೀಯ ಕ್ರೀಡಾಪಟು ಜಯಂತಿ ಗ್ರಾಮ ನಾರಾಯಣ ಸ್ವಾಮಿ ಉಪಸ್ಥಿತರಿದ್ದರು. ಎನ್ ಸತೀಶ್, ಅಮೋಘ ನ್ಯೂಸ್, ಚಿಕ್ಕಬಳ್ಳಾಪುರ. ಮಕ್ಕಳಲ್ಲಿ ಅಗಾಧವಾದ ಶಕ್ತಿ ಇದೆ, ಅವರಿಗೆ ಅವಕಾಶಗಳನ್ನು ಸೃಷ್ಟಿ ಮಾಡಿಕೊಡೋದು ಪೋಷಕರ ಆದ್ಯ ಕರ್ತವ್ಯವಾಗಿದೆ. ಅಂತಹ ಜವಾಬ್ದಾರಿಯನ್ನು ನಿರ್ವಹಿಸಿದ ಅರುಣ್ ಕುಮಾರ್ ದಂಪತಿಗೆ ಕಸಾಪ ಜಿಲ್ಲಾಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಕೋಡಿ ರಂಗಪ್ಪ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹುಟ್ಟಿ ಮಹಾನ್ ಚೇತನಗಳೆನಿಸಿಕೊಂಡ 3 ಮುತ್ತುಗಳಂತೆ ಅಗಾಧವಾದ ಜ್ಞಾನವನ್ನು ಈಗಿನ ಮಕ್ಕಳಲ್ಲಿ ನೋಡುವಂತಾಗಿದೆ. ಕೊರೋನಾ ಲಾಕ್ಡೌನ್ ಆಯಿತು ಅಂತ ಮನೆಯಲ್ಲಿ ಟೈಮ್ ಪಾಸ್ ಮಾಡದೆ ಪೋಷಕರ ಸಲಹೆ ಮಾರ್ಗದರ್ಶನದಲ್ಲಿ ಆನ್ಲೈನ್ ಮತ್ತು ಆಫ್ಲೈನ್ನಲ್ಲಿ ವಯಸ್ಸು ಸಣ್ಣದಿದ್ದರೂ ವರ್ಲ್ಡ್ ರೆಕಾರ್ಡ್ ಮಾಡುತ್ತಿರುವ ಸರಣಿ ಆರಂಭವಾಗುತ್ತಿದೆ. ನಗರದ 2ನೇ ವಾರ್ಡಿನ ಟೀಚರ್ ವಿನೋದ್ ಕುಮಾರ್ 5 ವರ್ಷದ ಮಗಳ ಸಾಧನೆಯನ್ನು ನೋಡಿದ್ರಿ. ಅದೇ ಮಾದರಿಯಲ್ಲಿ 7ನೇ ವಾರ್ಡಿನ ಶಿಕ್ಷಕರು ಅರುಣ್ ಕುಮಾರ್, ಸುನೀತಾ ದಂಪತಿ ಮಕ್ಕಳಿಬ್ಬರು ಇದೇ ಮಾದರಿಯ ಸಾಧನೆ ಹೊರಬಂದಿದೆ. ಅರುಣ್ ಕುಮಾರ್ ದಂಪತಿ ಮಕ್ಕಳು ಸೃಷ್ಟಿ ಮತ್ತು ಸ್ಮೃತಿ ಇಬ್ಬರು ಹೆಣ್ಣು ಮಕ್ಕಳಿಬ್ಬರು ಕಲಾ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ತಮ್ಮ ಹೆಸರನ್ನು ನೋಂದಣಿ ಮಾಡುವಂತೆ ಸಾಧನೆ ಮಾಡಿದ್ದಾರೆ. ಅವರ ಮನೆಗೆ ತೆರಳಿದ ಕಸಾಪ ಜನಪದ ಸಾಹಿತ್ಯ ಪರಿಷತ್ ಪದಾಧಿಕಾರಿಗಳು ಆ ಇಬ್ಬರು ಮಕ್ಕಳಿಗೆ ಶಾಲು ಹೊದಿಸಿ ಸನ್ಮಾನಿಸಿ ಆಶೀರ್ವಾದ ಮಾಡಿದರು. ಶಕ್ತಿ ಇರುತ್ತೆ, ಒಂದಷ್ಟು ಬಿಡಿ ಬಿಡಿ ಹೂಗಳನ್ನು ಕಟ್ಟಿದಾಗ ಎಷ್ಟು ದೊಡ್ಡ ಇದಾಗುತ್ತೆ. ಆ ರೀತಿ ಪ್ರತಿಯೊಂದು ಮಗುವಿನಲ್ಲಿನೂ ಅನೇಕ ರೀತಿಯ ಸುಪ್ತ ಶಕ್ತಿ ಸಾಮರ್ಥ್ಯಗಳಿರ್ತವೆ. ಯಾರು ಕೂಡ ಪಾಪಿಗಳಲ್ಲ ಅಂತ ಹೇಳ್ತಾರೆ ವಿವೇಕಾನಂದ. ಹುಟ್ಟುವ ಮಗು ಯಾರು ಕೂಡ ಪಾಪಿಗಳಲ್ಲ ಅಂತ ಹೇಳಿ ಅದನ್ನು ಸರಿಯಾದ ವಯಸ್ಸಿನಲ್ಲಿ ಪೋಷಣೆ ಮಾಡಿದರೆ, ಆ ಬೀಜವನ್ನ ಒಳ್ಳೆ ಮಣ್ಣಿಗೆ ಹಾಕಿ ಅದಕ್ಕೆ ನೀರು ಹಾಕಿದರೆ, ಆರೈಕೆ ಮಾಡಿದರೆ, ಪೋಷಣೆ ಮಾಡಿದರೆ, ಪ್ರೀತಿ ಮಾಡಿದರೆ ಅದು ದೊಡ್ಡ ಹೆಮ್ಮರವಾಗಿ ಬೆಳೆಯಲಿಕ್ಕೆ ಸಾಧ್ಯತೆ ಆಗುತ್ತೆ, ಜನರೇಷನ್ಗೆ ಸಹಾಯ ಆಗುವಂಥದ್ದು ಆಗುತ್ತೆ ಅಂತ. ನಾವು ಹೇಳ್ಕೊಳ್ತೀವಿ ಸುಮ್ಮನೆ, ಅವನಿಗೆ ಸೈನ್ಸ್ ಬರಲ್ಲ, ಆರ್ಟ್ಸ್ ಬರಲ್ಲ, ಎಲ್ಲವೂ ಬರುತ್ತೆ. ಒಂದೊಂದು ಮಗುವಿನ ಬ್ರೈನು, ಒಂದೊಂದು ಮಗುವಿನ ಮನಸ್ಸು, ಒಂದೊಂದು ಮಗುವಿನ ಸ್ವಭಾವ ಡಿಫ್ರೆನ್ಸ್ ಇರುತ್ತೆ, ಇಂಡಿವಿಜುವಲ್ ಡಿಫ್ರೆನ್ಸ್ ಅಂತ ನಾವು ಕರಿತೀವಿ. ಜಗತ್ತಿನಲ್ಲಿರುವಂತಹ ಇವತ್ತು 750 ಕೋಟಿ ಜನ ಇದ್ದಾರೆ ಅಂತತ್ರ, 750 ಕೋಟಿನೂ ಕೂಡ ಅವಳಿ ಮಕ್ಕಳನ್ನು ಸೇರಿದಂತೆ ಯಾರು ಒಬ್ಬರು ತರ ಇನ್ನೊಬ್ಬರಿಲ್ಲ. ಕೆಲವು ಫಿಲಾಸಫರ್ಸ್ ಹೇಳ್ತಾರೆ, ಒಂದು ಮಗು ಆದಮೇಲೆ ಆ ಮಗಳು ಹೊರಟೋಗುತ್ತೆ, ತಿರುಗಿ ಬರೋದೇ ಇಲ್ಲ. ಎವ್ರಿ ಚೈಲ್ಡ್ ಈಸ್ ಯೂನಿಕ್ ಡಿವೈನ್. ನಾವು ಅಂದ್ಕೊಳ್ತೇವೆ ಒಂದೇ ತಾಯಿ ಮಕ್ಕಳಾಗಲಿ ಅವಳಿ ಮಕ್ಕಳು ಹುಟ್ಟಲಿ, ಭಿನ್ನತೆ ಇದ್ದೇ ಇರುತ್ತೆ. ಹೀಗಾಗಿ ಈ ಮಕ್ಕಳನ್ನ ಇವಳಿಂದ 6ನೇ ಕ್ಲಾಸು, ಸೃಷ್ಟಿ ಯಾವ ಕ್ಲಾಸ್, ನೀನು 6th ಕ್ಲಾಸ್ಗೇನೆ ನಾವು ಪೇಪರ್ಗಳಲ್ಲಿ ಓದ್ಕೊಳ್ತೀವಿ, ಶಿವಾಜಿ 10 ವರ್ಷಕ್ಕೆ ಯುದ್ಧ ಮಾಡೋದ್ಕಂತ
ಕಿತ್ತೂರು ಚೆನ್ನಮ್ಮ ಚಿಕ್ಕ ವಯಸ್ಸಿನಲ್ಲೇ ಕುದುರೆ ಓಟ ಓಡಿಸ್ತಾ ಇದ್ಲು ಅಂತೇಳಿ ಅಂಥ ಪ್ರತಿಭೆಯನ್ನು ಈ ಮಕ್ಕಳು ಕೂಡ ಇಟ್ಕೊಂಡಿದ್ದಾರೆ. ಈ ಮಕ್ಕಳು ಅಷ್ಟೇ ಅಲ್ಲ, ಇವರಿಬ್ಬರು ಟೀಚರ್ಸು, ಎಲ್ಲರ ಮಕ್ಕಳು ಕಾರ್ಮಿಕರ ಮಕ್ಕಳಲ್ಲಿ ಕೂಡ ಇದಿರುತ್ತೆ, ಕೋಟ್ಯಾಧೀಶ್ವರ ಮಗನಲ್ಲಿ ಕೂಡ ಇದಿರುತ್ತೆ. ಅದನ್ನು ಗುರುತಿಸುವಂಥದ್ದು, ಅದನ್ನು ನಾಲ್ಕು ಜನಗಳ ಜೊತೆ ಹಂಚಿಕೊಳ್ಳೋದು ನಮಗೆಲ್ಲ ತುಂಬ ಖುಷಿಯಾಗಿದೆ ಅರುಣ್. ಈ ವೇಳೆ ಈಗ ತಾನೇ ಜನಪದ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾಗಿರುವ ಉಷಾ ಶ್ರೀನಿವಾಸ್, ಅಮೃತ್ ಕುಮಾರ್, ಕಲ್ಪಾ ಮಂಜಲಿ, ಗೋಪಾಲಗೌಡ, ಮಂಚನಬೆಲೆ ಶ್ರೀನಿವಾಸ್, ಮೊಬೈಲ್ ಬಾಬು, ಹನುಮಂತಪ್ಪ ಇತರರು ಭಾಗವಹಿಸಿದರು. ಎನ್ ಸತೀಶ್, ಅಮೋಘ ನ್ಯೂಸ್, ಚಿಕ್ಕಬಳ್ಳಾಪುರ. ಹುಳಿಯಾರು ಗ್ರಾಮ ಪಂಚಾಯತಿಯಿಂದ ಪಟ್ಟಣ ಪಂಚಾಯತಿಯಾಗಿ ಮೇಲ್ದರ್ಜೆಗೇರಿದ್ರು ಕೂಡ ಪಟ್ಟಣದ ಅಭಿವೃದ್ಧಿಯಲ್ಲಿ ಕುಂಠಿತವಾಗಲು ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ ಮಂಜುನಾಥ್ ಕಾರಣ ಎಂದು ಪ್ರತಿಭಟನೆ ನಡೆಸ್ತಾ ಇರೋದು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಇದರ ಒಂದು ವರದಿ ಇದೆ, ನೋಡ್ಕೊಂಬನ್ನಿ. ಎರಡನೇ ದಿನದ ಧರಣಿಯಲ್ಲಿ ಮುಖ್ಯಾಧಿಕಾರಿಗಳ ವಿರುದ್ಧ ಸ್ಥಳೀಯ ನಿವಾಸಿಗಳು ಆರೋಪಗಳ ಸುರಿಮಳೆಗೈದರು. ಮನೆಗೆ ನಲ್ಲಿ ಹಾಕಿಸಿಕೊಡುವಂತೆ ಮುಖ್ಯಾಧಿಕಾರಿಗಳನ್ನು ಕೇಳಿದ್ದಕ್ಕೆ ಬೋರ್ವೆಲ್ ಕೊರೆಸಿಕೊಳ್ಳಿ ಎಂದರು. ಇದೇನ್ರಿ ಹೀಗನ್ನುತ್ತೀರಿ ಎಂದಿದ್ದಕ್ಕೆ ಕಚೇರಿಯಿಂದ ಹೊರ ನಡೆಯಿರಿ ಎಂದು ಕೈ ಹಿಡಿದು ದಬ್ಬಿದ್ರು ಅಂತ ಶಂಕರಾಪುರ ಬಡಾವಣೆಯ ನಾಗಮ್ಮ ದೂರಿದ್ರು. ದುಡ್ಡು ಕೊಟ್ಟರೆ ಯಾರ ಸೈಟನ್ನು ಯಾರಿಗೆ ಬೇಕಾದರೂ ಇಲ್ಲಿನ ಅಧಿಕಾರಿಗಳು ಬರೆದುಕೊಡುತ್ತಾರೆ. 154ನೇ ಸರ್ವೆ ನಂಬರನ್ನು ನಮ್ಮ ಜಾಗದಲ್ಲಿ 38 ಅಡಿ ಬೇರೆಯವರಿಗೆ ಖಾತೆ ಮಾಡಿಕೊಟ್ಟಿದ್ದಾರೆ ಎಂದು ಮಾರುತಿನಗರದ ಸಿದ್ದಪ್ಪ ಅವರು ಆರೋಪಿಸಿದರು. ಮುಖ್ಯಾಧಿಕಾರಿಗಳ ವಿರುದ್ಧ ಧರಣಿ ನಡೆಸುತ್ತಿರುವ ವಿಚಾರ ಜನರಿಗೆ ಇನ್ನೂ ತಿಳಿದಿಲ್ಲ. ಟಾಮ್ ಟಾಮ್ ಹೊಡೆಸಿದರೆ ಇನ್ನೂ ಅಪಾರ ಸಂಖ್ಯೆಯಲ್ಲಿ ಅನ್ಯಾಯಕ್ಕೊಳಗಾದ ಜನರು ಬರುತ್ತಾರೆ ಎಂದರು. 2 ದಿನಗಳಿಂದ ಧರಣಿ ನಡೆಸುತ್ತಿದ್ದರೂ ಕೂಡ ಮೇಲಾಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಇತ್ತ ತಿರುಗಿಯೂ ಸಹ ನೋಡುತ್ತಿಲ್ಲ. ಅದಕ್ಕೆ ನಾವು ಸ್ವಲ್ಪ ಪರ್ಮಿಷನ್ ಕೊಡೋಣ, ನಲ್ಲಿ ಹಾಕ್ಸ್ಬೇಕು ಅಂತ ನಾವು ಕೇಳಿದ್ರೆ ಗೊತ್ತಿಡ್ದು ತೆಳ್ತಾರೆ, 50,000 ರೂಪಾಯಿ ಖರ್ಚು ಮಾಡಿ ಹಾಕ್ಸ್ಕೊಳಮ್ಮ ಅಂತ ಕೇಳ್ತಾನೆ ಸೆಕ್ರೆಟರಿ. ಯಾರು ಮಂಜುನಾಥ ದೊಡ್ಡ ಮನಸ್ಸ ಇದನ್ನು ಗಮನಿಸಿದರೆ ಮುಖ್ಯಾಧಿಕಾರಿಗಳ ರಕ್ಷಣೆಗೆ ಇವರೆಲ್ಲರೂ ನಿಂತಿದ್ದಾರೆ ಎನ್ನುವ ಅನುಮಾನ ಮೂಡುತ್ತದೆ. ಜನವಿರೋಧಿ ಅಧಿಕಾರಿಗಳನ್ನು ರಕ್ಷಿಸುವವರು ಜನರ ವಿರೋಧಕ್ಕೆ ಗುರಿಯಾಗಬೇಕಾಗುತ್ತೆ. ಹಾಗಾಗಿ ತಕ್ಷಣ ಧರಣಿ ಸ್ಥಳಕ್ಕೆ ಆಗಮಿಸಿ ಅಹವಾಲು ಆಲಿಸುವಂತೆ ಧರಣಿ ನೇತೃತ್ವ ವಹಿಸಿರುವ ಜಿಲ್ಲಾ ಪಂಚಾಯತ್ ಸದಸ್ಯ ವೈಸಿ ಸಿದ್ದರಾಮಯ್ಯ ಒತ್ತಾಯಿಸಿದ್ದಾರೆ. ಇನ್ನು ಮಧ್ಯವರ್ತಿಗಳು, ನಗರಸಭೆ ಆಡಳಿತ ಹಾಗೂ ಅಧಿಕಾರಿಗಳ ವಿರುದ್ಧ ನಗರಸಭಾ ಸದಸ್ಯರಾದ ಮಹಮ್ಮದ್ ಶಫೀಕ್ ರವರು ಚಿಂತಾಮಣಿ ನಗರಸಭೆ ಎದುರುಗಡೆ ಚಾಪೆ ಮತ್ತು ತಲೆದಿಂಬು ಹಾಕಿಕೊಂಡು ವಿನೂತನ ಪ್ರತಿಭಟನೆಯನ್ನು ನಡೆಸಿದರು. ನಂತರ ಮಾತನಾಡಿದ ಅವರು, ಗೋಪಸಂದ್ರ ಕೆರೆಯಲ್ಲಿ UGD ನೀರು ಹರಿಯುತ್ತಿದೆ. ಅಧ್ಯಕ್ಷರನ್ನ ಮತ್ತು ಪೌರಾಯುಕ್ತರನ್ನ ಕರೆದುಕೊಂಡು ಹೋಗಿ ಪರಿಸ್ಥಿತಿಯನ್ನ ತೋರಿಸಲಾಗಿದೆ. ಕೆರೆಯ ಪಕ್ಕದ ರಸ್ತೆಯಲ್ಲಿ ಜನಪ್ರತಿನಿಧಿಗಳು ಅಧಿಕಾರಿಗಳು ಸಂಚರಿಸುತ್ತಾರೆ. ಕೆರೆ ಸಂಪೂರ್ಣವಾಗಿ ಹಾಳಾಗಿದೆ ಮತ್ತು ನೆಕ್ಕುಂದಿ ಕೆರೆ ಸಹ ಹಾಳಾಗಿದೆ ಹೀಗೆಂದು ಟೀಕಿಸಿದರು. ನಗರಸಭೆಯ ಅಧಿಕಾರಿಗಳು ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ ಎಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇವರೆಲ್ಲ ತಾವೇ ಪ್ರಶ್ನೆ ಕೇಳ್ಬೋದು, ನಿಮಗೂ ಹಕ್ಕಿದೆ. ಇವತ್ತು ಗೋಪಸಂದರ ಕೆರೆ ಬಗ್ಗೆ ನಾವು ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಹೋಗಲಿ, ಇವ್ರಿಗೆ ಈಜು ಉಳಿಬೇಕಲ್ಲಿ ಹೋಗ್ಬಿಟ್ಟು. ನಮ್ಮ ಉಮಾಶಂಕರು, ಜೇಯಿಸು, ಯಾರ್ಯಾರು ಈಜು ಬರುತ್ತೋ ಅವ್ರು ಈಜು ಉಳಿಬೇಕು, ಅಥವಾ ಆ ನೀರನ್ನು ಬಾಯಲ್ಲಿ ಹಾಕ್ಕೊಳ್ಳಿ. ಶುದ್ಧವಾಗಿದೆ ಅಲ್ಲ ಗೋಪಸಂದ್ರ ಯಾವನ್ನ ಹೇಳ್ತಾನಂತೆ, ಶುದ್ಧವಾಗಿದೆ ನೀರು ಅಂತ. ಆ ಶುದ್ಧವಾಗಿರುವಂಥ ನೀರು ಬಾಯಲ್ಲಿ ಹಾಕ್ಕೊಳ್ಳಿ. ಮಾಧ್ಯಮ ಮಿತ್ರಗಳು ಹೇಳೋಕ್ಕೆ ಇಷ್ಟಪಡ್ತೇನೆ, ನೀವು ಜೊತೆಯಲ್ಲಿ ಹೋಗ್ಬೋದು, ಯಾರನ್ನ ಕಡಿದ್ರೆ ಅವ್ನು ತಾಕತ್ತಿದ್ರೆ ಕರೀಲಿ, ಆ ನೀರು ಎತ್ಕೊಂಡು ಬಾಯಲ್ಲಿ ಹಾಕ್ಕೊಳ್ಳಿ, ಅಥವಾ ಈ ಅಧಿಕಾರಿಗಳೇ ಹಾಕ್ಕೊಳ್ಳಿ ನೀರು. ಅಂಥ ಕಲುಷಿತ ನೀರು ನಮಗೆ ಕೊಟ್ಟು ರೋಗಗಳು ಬಂದು ನಾವು ಸಾಯ್ಬೇಕು ಅಂದ್ಕೊಂಡಿದ್ದಾರಾ? ಇನ್ನು ಎಷ್ಟು ದಿವಸ ನಡೆಯುತ್ತೆ ಇವೆಲ್ಲ? ಇದಕ್ಕೆಲ್ಲ ಕಡಿವಾಣ ಹಾಕಬೇಕು. ಸುಮಾರಿದೆ ಹೇಳೋದು, ಯಾವುದೇ ಕಾರಣಕ್ಕೂ ಅಧಿಕಾರಿಗಳು ಕೆಲಸದಲ್ಲಿ ನಾವು ಹಸ್ತಕ್ಷೇಪ ಮಾಡಬಾರ್ದು. ನಮ್ಮ ಕೆಲಸಗಳೇನು? ನಮ್ಮನ್ನು ಜನರು ಆಯ್ಕೆ ಮಾಡಿ ಕಳಿಸಿದ್ದಾರೆ ಇಲ್ಲಿ ಸೇವೆ ಮಾಡೋಕ್ಕೆ ಜನರಿಗೆ ಅಷ್ಟೇ. ಅಧಿಕಾರಿಗಳು ಕೆಲಸದಲ್ಲಿ ಹಸ್ತಕ್ಷೇಪ ಮಾಡಿದ್ರೆ ಕೆಲಸಗಳು ಹೇಗಾಗತ್ತೆ? ಖಾತಾ ವಿಚಾರದಲ್ಲಿ ಹೇಳ್ತಾ ಇದ್ದಿರೋದು ನಾನು. ಏನಿದ್ರು ನೇರ ನೇರ ಅಷ್ಟೇ. ಎಷ್ಟು ದಿವಸ ನಾನು ನೋಡ್ಕೊಂಡು ಇರೋಕ್ಕಾಗಲ್ಲ, ಯಾಕಂದರೆ ಇವತ್ತು ಕಮಿಷನರ್ ಕೆಲಸ ನಾನು ಮಾಡೋಕ್ಕಾಗಲ್ಲ, JE ಕೆಲಸ ನಾನು ಮಾಡೋಕ್ಕಾಗಲ್ಲ, RO ಕೆಲಸ ನಾನು ಮಾಡೋಕ್ಕಾಗಲ್ಲ, RI ಕೆಲಸ ನಾನು ಮಾಡೋಕ್ಕಾಗಲ್ಲ, ಬಿಲ್ ಕಲೆಕ್ಟರ್ ಕೆಲಸ ನಾನು ಮಾಡೋಕ್ಕಾಗಲ್ಲ. ಅವ್ರವ್ರ ಕೆಲಸಗಳು ಅವ್ರವ್ರು ಮಾಡಬೇಕು, ಅವ್ರ ಕೆಲಸ ಮಾಡದೇ ಇರೋವಾಗ ಪ್ರಶ್ನೆ ಮಾಡಬೇಕು. ಇವತ್ತು ಜನರೆಲ್ಲ ವಿನಂತಿ ಮಾಡ್ಕೊತೀನಿ, ನೀವು ನಿಮ್ಮ ಕೆಲಸ ಕಾರ್ಯಗಳು ಏನಾರು ಈಸೋತ್ತಾಗಲಿ ಖಾತೆಗಳು ಆಗದೇ ಇರೋವಾಗ ಈ ಮೊಬೈಲ್ಸು ಎಷ್ಟೋ ನೀವು ಯೂಸ್ ಮಾಡ್ತಾ ಇದ್ದೀರಾ, ಒಂದು ವಾಟ್ಸಪ್ ಮಾಡಿ, ಒಂದು ವಿಡಿಯೋ ಮಾಡಿ ಕಳಿಸಿ. ಒಂದು ವಾಟ್ಸಪ್ಪು ಹಾಕಿರುವಂಥ ಅರ್ಜಿ
ಒಂದು ವಿಡಿಯೋ ಮಾಡಿ ಈ ರೀತಿ ಆಗಿದೆ, 7 ತಿಂಗಳಾಗಿದೆ, 8 ತಿಂಗಳಾಗಿದೆ, 1 ವರ್ಷ ಆಗಿದೆ, ನನ್ನ ಕೆಲಸ ಆಗಿಲ್ಲ ಅಂತ ವಾಟ್ಸಪ್ ಆಗಿ ಹಾಕಿ ಕಳಿಸಿ. ಜನರಿಗೆ ಸ್ವಲ್ಪ ಎಚ್ಚರಿಕೆ, ಈ ಅಧಿಕಾರಿಗೆ ಎಚ್ಚರಿಕೆ ಬರಲಿ. ಭಾಳ ನೋವಾಗ್ತಾ ಇದೆ, ನೋವಿಂದ ಹೇಳ್ತಾ ಇದ್ದೀನಿ. ಅದರಿಂದ ಆ ಗೋಪಸುಂದರ ವಿಚಾರದಲ್ಲಿ ಇವತ್ತು ನಾನು ಏನೋ ಸಾರ್ವಜನಿಕರು ಖಾತೆ ಬದಲಾವಣೆಗೆ ಅಲೆದು ಅಲೆದು ಶಾಪ ಹಾಕುತ್ತಿದ್ದಾರೆ. ಒಳಚರಂಡಿ ಮಂಡಳಿಯ ಮ್ಯಾನ್ ಹೋಲ್ ಶಿಥಿಲಗೊಂಡರೆ, ದುರಸ್ತಿಗೆ ರಸ್ತೆ ದೀಪಗಳು ಕೆಟ್ಟರೆ ಸರಿಪಡಿಸಲು ವಾರಗಟ್ಟಲೆ ಬೇಕಾಗಿದೆ. ಅಧ್ಯಕ್ಷರು ಕೇವಲ ಸಭೆಗಳನ್ನು ನಡೆಸಿದರೆ ಪ್ರಯೋಜನವಿಲ್ಲ. ಕಚೇರಿಯಲ್ಲಿ ಕೆಲಸಗಳು ಹೇಗೆ ನಡೆಯುತ್ತಿವೆ, ಅಧಿಕಾರಿಗಳು ಸಾರ್ವಜನಿಕರ ಸಮಸ್ಯೆಗಳಿಗೆ ಹೇಗೆ ಸ್ಪಂದಿಸುತ್ತಿದ್ದಾರೆ ಎಂದು ಪರಿಶೀಲನೆ ನಡೆಸಬೇಕು ಎಂದರು. ಯಾರು ಬರ್ತಾರೆ ಎಲ್ಲ ನೀವು ನೋಡ್ಬೋದು. ನಾನು ಹೇಳೋದಲ್ಲ, ಮೂರನೇ ಕಣ್ಣಿದೆ, ಮೂರನೇ ಕಣ್ಣು ಜನ ಹತ್ರ ತಪ್ಪಿಸ್ಕೋಬೋದು. ಆ ಕ್ಯಾಮ್ರಾಗಳನ್ನು ತಪ್ಪಿಸ್ಕೊಳಕ್ಕಾಗತ್ತಾ? ತಗೊಳ್ಳಿ, 8 ರಿಂದ 1 ವರ್ಷ ವೀಡಿಯೋಸ್ ಎಲ್ಲ ತಗೊಳ್ಳಿ, ಎಲ್ಲ ಕಾಣುತ್ತೆ ಅಲ್ಲಿ. ಹಾಂ ಸಾರಿ, 8 ತಿಂಗಳಿಂದ 1 ವರ್ಷ ತಗೊಳ್ಳಿ, ಎಲ್ಲ ಕಾಣುತ್ತೆ ಅದರಲ್ಲಿ. ಈಗ ಅದು ಉದ್ದೇಶ, ಒಂದೇ ಉದ್ದೇಶ, ನಾವು ಡೆವಲಪ್ಮೆಂಟ್ ಪರವಾಗಿರಬೇಕು ಅಷ್ಟೇ. ಈಗ ಆಗಿರುವಂಥ ಸಮಸ್ಯೆಗಳ ಬಗ್ಗೆ ಅವ್ರ ಗಮನಕ್ಕೆ ತಂದಿದ್ದೀವಿ. 12 ದಿವಸ ಆಗಿದೆ, ಈಗವರೆಗೂ ಏನು ಕೆಲಸ ಮಾಡಿಲ್ಲ. ಮಾಡಿದ್ದಾರೆ ಒಳ್ಳೆ ಕೆಲಸ, ಒಂದು ಕಡೆ ಡ್ಯಾಮೇಜ್ ಆಗಿದ್ದಿದ್ದು 3 ಕಡೆ ಡ್ಯಾಮೇಜ್ ಮಾಡಿದ್ದಾರೆ. ಅದು ಯಾರು ಅಧಿಕ ಯಾರು ಒತ್ತಡದ ಇದೆ ಅವರ ಹಿಂದೆ? ಯಾರೋ ಹೇಳ್ದಂಗೆ ಕೇಳ್ತಾ ಇದ್ದಾರೆ ಇರೋ. ನಮ್ಮ ಕೆಟ್ಟ ಹೆಸರು ತರಬೇಕಂತ ಅಥವಾ ನಾನು ಹೇಳಿದೆ ಮಾಡಬಾರ್ದು ಅಂತ ಏನನ್ನ ಹೇಳಿರ್ಬೋದು ಇವ್ರಿಗೆಲ್ಲ? ಅಷ್ಟೇ ಅಲ್ವಾ, ಸಿಂಪಲ್ ಅದೆಲ್ಲ ಅಂಡರ್ಸ್ಟುಡು. ನೀವೇ ಯೋಚನೆ ಮಾಡಿ, ಆಗಬೇಕು ಇಲ್ಲಿ ಬಂದರೆ ಒಂದು ದೇವಸ್ಥಾನದಲ್ಲಿ ಬಂದ. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ನಗರಸಭೆ ಪೌರಾಯುಕ್ತರಾದ ಚೇತನ್ ಕೊಳವಿ, ಅಧ್ಯಕ್ಷೆ ರೇಖಾ ಉಮೇಶ್ ಭೇಟಿ ನೀಡಿ ಗೋಪಸುಂದರ ಕೆರೆ ಹಾಗೂ ನಗರಸಭೆಯ ಸಮಸ್ಯೆಗಳನ್ನು 15 ದಿನಗಳಲ್ಲಿ ಬಗೆಹರಿಸುತ್ತೇವೆ ಎಂದು ಹಿಂಬರಹ ಬರೆದುಕೊಟ್ಟ ನಂತರ ಮೊಹಮ್ಮದ್ ಶಫೀಕ್ ಅವರು ಪ್ರತಿಭಟನೆಯನ್ನು ಹಿಂಪಡೆದರು. ವೆಂಕಟಾಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಇದಿಷ್ಟೇ ಇವತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಪ್ರಮುಖ ಸುದ್ದಿಗಳೊಂದಿಗೆ ಬರ್ತೀನಿ. ಅಲ್ಲಿ ಅವರು ನೋಡ್ತಾರೆ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.